ಆ ಪಶುವಿಗೆ ಬಡಿದ ಹಾಗೆ ಅವಳಿಗೆ ಬಡಿದರು ಕೂಡ ನೀನು ಮಾಡಿದ ಎಲ್ಲ ತಪ್ಪನ್ನು ಕ್ಷಮಿಸುವ ತನ್ಮೂಲಕವಾಗಿ ಕ್ಷಮೆಯ ದರಿದ್ರಿಯ ಸ್ಥಾನವನ್ನು ತುಂಬಿದಂತ ಹೆಣ್ಣು ಯಾರು ಕೇಳಿದ್ರೆ ಯಾರು ಅವಳೇ ನಿನ್ನ ಸೇವೆ ಮಾಡುತ್ತಾ ತನ್ನ ಗರಿವಿನದ ಹಾಗೆ ಪ್ರೀತಿ ಮಾಡುವುದಕ್ಕೆ ಮುಂದಾದ ತನ್ನ ಮನವನ್ನು ಮಾತ್ರ ನಿನಗೆ ಅರ್ಪಿಸಿದ್ದಲ್ಲವಣ್ಣ, ಮತ್ತೆ ಮನದ ಜೊತೆಗೆ ತನ್ನ ತನುವನ್ನು ನಿನಗೆ ಅರ್ಪಿಸಿ ಶಯನೇಶು ರಂಬೆಯ ಸ್ಥಾನವನ್ನು ತುಂಬಿ ನಮ್ಮ ಮನೆತನದ ವಂಶ ವಲ್ಲರನ್ನು ತನ್ನ ಉದರದಲ್ಲಿ ಹೊತ್ತಂತ ಹೆಣ್ಣು ಯಾರು ಕೇಳಿದ್ರೆ ಅವಳೇ ಲಾವಣ್ಯ. ಹೊಸ ಗಾನ ಗಾಡಿದೆ ಬಾನದಿ ಬೆಚ್ಚಿದ ಶಶಿದ ಮನವ ಬೆಳಗಿದೆ. ವಿಕ್ರಮ ಅಣ್ಣ, ನಾನೆಂತ ತಪ್ಪನ್ನ ಮಾಡಿಬಿಟ್ಟೆನು, ತೊಟ್ಟುಕನಂತೆ ವರ್ತನೆ ಮಾಡಿಬಿಟ್ಟೆನು. ಯಾವುದು ನನಗೆ ನೆನಪಿಗೆ ಬರಲಿಲ್ಲ ತಮ್ಮ, ನೆನಪಿಗೆ ಬರಲಿಲ್ಲ. ಇಷ್ಟರವರೆಗೆ ನನ್ನ ಜೊತೆಗೆ ಇದ್ದು ನನ್ನ ಸೇವೆಯನ್ನು ಮಾಡಿ ನನಗೆ ಮರು ಹುಟ್ಟದ ಕೊಟ್ಟಂತ ನನ್ನ ಭಾಗ್ಯ ದೇವತೆಯನ್ನೇ ನಾನು ಮನೆಯಿಂದ ಹೊರಗಡೆ ಅಟ್ಟಿಬಿಟ್ಟೆನೋ. ನಾನೆಂತ ಕ್ರೂರಿ ಆಗಿಬಿಟ್ಟೆನೋ. ಆ ನನ್ನ ಭಾಗ್ಯ ದೇವತೆ ಲಾವಣ್ಯ ಹೀಗೆ ಎಲ್ಲದಾರೆ ನಾನು ನನ್ನನ್ನೇ ಇರಿದೆಯೇನೆ ನೀನು, ನಿನ್ನನ್ನೇ ಹಿಡಿದು ನಿನ್ನನ್ನ ಬಿಡ್ತೆ ಅಂತ ತಿಳಿಬೇಡ. ಏನ್ ಮಾಡ್ತೀಯ? ಬಿಡುವುದಿಲ್ಲ. ಉರಿದು ಬೆಳಗುವ ಸುಡಲು ಸಿರಿದೇವಿ ಲಾವಣ್ಯ ಸರಪಂಚ ಸುದಿಯೋಳು ಸುಖವಿಂದ್ರ ಗಾತ್ರಿ ನರಡಿದಳು ಪಂಚರದ ಪಕ್ಷಿಯರು ಮನಮರುಗಿ ಕರಬಡಿದ ಮಣ್ಣಿಡದು ಸುಖ ಬಾಳ ಯಾತ್ರೆ. ಕಣ್ಣೀರನ್ನು ಸುರಿಸಬೇಡ ಮಗನೇ, ಕಣ್ಣೀರನ್ನು ಸುರಿಸಬೇಡ. ಯಾಕಪ್ಪ? ನನ್ನಂತ ಸ್ವಾರ್ಥಿ ಪ್ರಪಂಚದಲ್ಲಿ ಯಾರೂ ಇಲ್ಲ ಮಗನೇ. ಮಾಣಿಕ್ಯಪುರದ ಅಧಿಕಾರವನ್ನು ಪಡೆದುಕೊಳ್ಳಬೇಕಂತ ಕಾರಣಕ್ಕಾಗಿ ಇಲ್ಲಿನ ದೊರೆಯಾಗಿದ್ದ ಧರ್ಮಾತ್ಮನನ್ನು ಕೊಂದಂತಹ ಪಾಪಿ ನಾನು. ಆ ಧರ್ಮಾತ್ಮ ಬೇರೆ ಯಾರು ಅಲ್ಲ, ಈ ಲಾವಣ್ಯನ ತಂದೆಯೇ ಧರ್ಮಾತ್ಮ. ಲಾವಣ್ಯನ ಬದುಕು ಅನಾಥ ಮಾಡಿರುವಂತ ನನಗೆ ಭಗವಂತ ಸರಿಯಾದಂತ ಶಿಕ್ಷೆ ಕೊಟ್ಟ. ಇನ್ನು ಮುಂದೆ ಅವಳ ಬದುಕು ಅನಾಥವಾಗಬಾರದು. ಅವಳ ರಕ್ಷಣೆ ನಿನ್ನಿಂದಲೇ ಆಗಬೇಕು. ಪ್ರಾಣವನ್ನು ಉಳಿಸುವುದಕ್ಕಾಗಿ ನಿನ್ನ ಪ್ರಾಣವನ್ನೇ ನೀನು ಕೊಡುವುದಕ್ಕೆ ಮುಂದಾದವಳು, ನಿನಗೆ ಎಷ್ಟೋ ಕಷ್ಟವನ್ನು ಕೊಟ್ಟವಳು, ಕ್ಷಮಿಸು ಲಾವಣ್ಯ. ಇರಲಿ ಬಿಡು. ಅತ್ತಿಗೆ ನಿಮ್ಮ ಪ್ರಾಂಜಲವಾದಂತ ಮನಸ್ಥಿತಿ ಎತ್ತದಿರುವುದಾಗಿ ಎಲ್ಲರಿಗೂ ಅರ್ಥ ಆಯ್ತಲ್ಲ, ಅಷ್ಟು ಸಾಕತ್ತಿಗೆ. ಲಾವಣ್ಯ, ನನ್ನ ಜೀವನವನ್ನು ಸರಿಪಡಿಸುವುದಕ್ಕೆ ಬೇಕಾಗಿ ನಿನ್ನ ಬದುಕನ್ನೇ ಗಂಧದ ಕೊರಡಿನೊಬ್ಬದರೆ ಸವಿಸಿದವಳು ನೀನಿದ್ದೀಯ. ನಿನ್ನ ತ್ಯಾಗಮಯ ಜೀವನದ ಮುಂದೆ ನಮ್ಮೆಲ್ಲವರ ಬದುಕು ಶೂನ್ಯ ಅಂತ ನಾನು ಭಾವಿಸ್ತೇನೆ. ವಂಶಿ, ಪಂಜರದ ಪಕ್ಷಿಯಂತಿರುವಂತ ನನ್ನ ಬದುಕಿಗೆ ಪ್ರೇಮ ಸುಧೆಯನ್ನು ಸುರಿಸಿ ಪ್ರೇಮ ಪಂಜರದೊಳಗೆ ಸಿಲುಕಿಸಿದವ ನೀನು. ಈ ಪಕ್ಷಿಗಳನ್ನ ಪಂಜರದಲ್ಲಿಟ್ಟು ಸದಾಕಾಲ ಕಾಯುವವ ಯಾರು ಗೊತ್ತಾ? ಭಗವಂತ. ಮೌನದ ಹಕ್ಕಿಯ ಕೊರಳ